ಎಲ್ಲರಿಗೂ ನಿಮ್ಮ ನೆಚ್ಚಿನ ಕನ್ನಡ ಹೆಲ್ತ್ ಟಿಪ್ಸ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ, ಲೈಂಗಿಕ ಶಕ್ತಿ ಹೆಚ್ಚಿಸುವ ಆಹಾರ. ಈ ವಿಷಯವನ್ನು ತಿಳಿದುಕೊಳ್ಳುವುದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾವು ಅಪ್ಲೋಡ್ ಮಾಡುವ ವಿಡಿಯೋಸ್ಗಳ ಮಾಹಿತಿಯನ್ನು ನೀವೇ ಮೊದಲು ಪಡೆಯಲು ಕೂಡಲೇ ಕೆಳಗೆ ಕಾಣುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪುರುಷರು ವಾಸ್ತವದಲ್ಲಿ ಯಾವುದೇ ಸ್ತ್ರೀಗೆ ಸಂತೃಪ್ತಿಗೊಳಿಸಲು ಬಯಸಿದರೆ, ಸೆಕ್ಸ್ ಸ್ಟ್ಯಾಮಿನಾ ವಿಲ್ಲದಿದ್ದರೆ ಯಾವುದೇ ಸ್ತ್ರೀಗೆ ಶಾರೀರಿಕ ರೂಪದಲ್ಲಿ ಪೂರ್ಣ ಸಂತೃಪ್ತಗೊಳ್ಳುವುದಿಲ್ಲ. ನಿಮ್ಮ ವೀರ್ಯ ಲೈಂಗಿಕ ಕ್ರಿಯೆ ನಡೆಸುವಾಗ ಬೇಗ ಹೊರಗೆ ಬಂದರೆ ಇದರ ಮುಖ್ಯ ಕಾರಣ ನಿಮ್ಮ ಸೆಕ್ಸ್ ನ ಬಗ್ಗೆ ಯೋಚನೆ. ಈ ವಿಡಿಯೋದಲ್ಲಿ ತಿಳಿಸಿರುವ ಟಿಪ್ಸ್ ಅನುಸರಿಸಿ ಸೆಕ್ಸ್ ನ ಸಮಯವನ್ನು ಹೆಚ್ಚಿಸಿಕೊಳ್ಳಬಹುದು ಮತ್ತು ನಿಮ್ಮ ಸೆಕ್ಸ್ ಲೈಫ್ ಅನ್ನು ಆನಂದಿಸಬಹುದಾಗಿದೆ. ಲೈಂಗಿಕ ಶಕ್ತಿ ಅಂದರೆ ಸೆಕ್ಸ್ ಸ್ಟ್ಯಾಮಿನಾದ ಪೂರ್ತಿ ಕ್ರಿಯೆಯು ಮೆದುಳಿನದಾಗಿದೆ. ಯಾವಾಗ ನೀವು ಉತ್ತೇಜನ ತುಂಬಾ ಹೆಚ್ಚುತ್ತದೆಯೋ ಆಗ ನೀವು ಸೆಕ್ಸ್ ಮಾಡಲು ಬಯಸುತ್ತೀರಿ. ಅದೇ ರೀತಿ ನಿಮ್ಮ ಮೆದುಳು ಬೇರೆ ಕಡೆಗೆ ಹೋದಾಗ, ಅದು ಡಿಸ್ಟ್ರಾಕ್ಟ್ ಆದಾಗ ನಿಮ್ಮ ಸೆಕ್ಸ್ ಫೀಲಿಂಗ್ ಕಡಿಮೆ ಆಗುತ್ತದೆ ಮತ್ತು ನಿಮ್ಮ ಸೆಕ್ಸ್ ಮಾಡುವ ಕ್ಷಮತೆಯು ಸಹ ಕಡಿಮೆ ಆಗುತ್ತದೆ. ನಿಮ್ಮ ಮನಸ್ಸನ್ನು ನಿಮ್ಮ ವಶದಲ್ಲಿರಿಸಲು ಮತ್ತು ನಿಮ್ಮ ಧ್ಯಾನವನ್ನು ಒಂದೇ ಕಡೆ ಇರಿಸಲು ಮೆಡಿಟೇಷನ್ ಮಾಡಬೇಕಾಗುತ್ತದೆ. ಮೆಡಿಟೇಷನ್ ನಿಂದ ನೀವು ನಿಮ್ಮ ಸೆಕ್ಸ್ ನ ಕ್ಷಮತೆಯನ್ನು ಎಷ್ಟು ಬಯಸುವಿರೋ ಅಷ್ಟು ಹೆಚ್ಚಿಸಿಕೊಳ್ಳಬಹುದು. ಮೆಡಿಟೇಷನ್ ಟೆನ್ಷನ್ ಮತ್ತು ಭಯವನ್ನು ನಿಮ್ಮ ಮನಸ್ಸಿನಿಂದ ಹೋಗಲಾರಿಸುತ್ತದೆ. ಇದರಿಂದ ನಿಮ್ಮ ಲಿಂಗದಲ್ಲಿ ಶಕ್ತಿ ಹೆಚ್ಚುತ್ತದೆ. ನೀವು ನಿಮ್ಮ ಶರೀರದಲ್ಲಿ ಆಗುವ ಸೆಕ್ಸ್ ಫೀಲಿಂಗ್ ಅನ್ನು ಒಳ್ಳೆಯ ರೀತಿಯಲ್ಲಿ ಕಂಟ್ರೋಲ್ ಮಾಡಿಕೊಳ್ಳಬಹುದು ಮತ್ತು ನಿಮ್ಮ ಲಿಂಗ ಅಧಿಕ ಸಮಯದ ತನಕ ಬಲಿಷ್ಠವಾಗಿರುತ್ತದೆ. ಬಾಳೆಹಣ್ಣು, ಮಾವಿನ ಹಣ್ಣು, ದಾಳಿಂಬೆ, ಸಪೋಟ, ಎಳನೀರುಗಳಂತಹ ತಾಜಾ ಹಣ್ಣುಗಳ ರಸದ ಸೇವನೆಯಿಂದ ಲಿಂಗದ ದುರ್ಬಲತೆಯು ದೂರವಾಗುತ್ತದೆ ಮತ್ತು ನಿಮ್ಮ ಲಿಂಗದ ಕ್ರಿಯೆಯ ಸಮಯವು ಹೆಚ್ಚುತ್ತದೆ. ಕಲ್ಲಂಗಡಿಯ ಪ್ರಯೋಗವನ್ನು ದೇಸಿ ವಯಾಗ್ರದ ತರ ಮಾಡಬಹುದಾಗಿದೆ. ಕಲ್ಲಂಗಡಿಯನ್ನು ಬೀಜ ಸಮೇತ ಮಿಕ್ಸರ್ ನಲ್ಲಿ ರುಬ್ಬಿ ಅದರ ಜ್ಯೂಸ್ ನ ಸೇವನೆಯಿಂದ ನಿಮ್ಮ ಲೈಂಗಿಕ ಕ್ಷಮತೆಯು ತುಂಬಾ ಶೀಘ್ರ ಹೆಚ್ಚುತ್ತದೆ. ನಿಯಮಿತ ಎಕ್ಸರ್ಸೈಸ್ ನಿಂದ ನಿಮ್ಮ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತದೆ. ಇದರಿಂದ ನಿಮ್ಮ ಲಿಂಗ ಶೀಘ್ರ ಮತ್ತು ಹೆಚ್ಚಿನ ಸಮಯದವರೆಗೂ ಬಲಿಷ್ಠವಾಗಿರುತ್ತದೆ. ಎಕ್ಸರ್ಸೈಸ್ ನಿಂದ ಸೆಕ್ಸ್ ನ ಕ್ಷಮತೆ ಹೆಚ್ಚಾಗುವುದಲ್ಲದೆ ಅದರಿಂದ ಪ್ರತಿದಿನ 20 ನಿಮಿಷ ವಾಕಿಂಗ್ ಕೂಡ ಅವಶ್ಯಕ. ಸಾಧ್ಯವಾದರೆ ಜಿಮ್ಗೆ ಜಾಯಿನ್ ಆಗಿ. 10 ಗ್ರಾಂ ಹುಣಸೆ ಹಣ್ಣಿನ ಬೀಜವನ್ನು 4-5 ದಿನದವರೆಗೂ ನೀರಿನಲ್ಲಿ ನೆನೆಸಿ. 5ನೇ ದಿನ ಆ ಬೀಜಗಳ ಸಿಪ್ಪೆ ತೆಗೆಯಿರಿ ಮತ್ತು ಅದರ ತೂಕದ 2ರಷ್ಟು ಬೆಲ್ಲವನ್ನು ಆ ಬೀಜದ ಜೊತೆಗೆ ಬೆರೆಸಿ. ನಂತರ ಇದನ್ನು ಚೆನ್ನಾಗಿ ರುಬ್ಬಿ ಇದರ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಲೈಂಗಿಕ ಕ್ರಿಯೆಯ 1 ಗಂಟೆಯ ಮೊದಲು ಆ ಉಂಡೆಯನ್ನು ಸೇವಿಸಿ. ಇದರ ಸೇವನೆಯಿಂದ ನಿಮಗೆ ಹೆಚ್ಚಿನ ಸೆಕ್ಸ್ ಶಕ್ತಿ ಸಿಗುತ್ತದೆ. ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಮತ್ತೊಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ವಚ್ಛವಾಗಿರಿ, ಆರೋಗ್ಯವಾಗಿರಿ. ನಮಸ್ಕಾರ.